my dear students, I welcome you to SP English Educare. Guys, in today's session, I am going to discuss about the chapter around a medicinal creeper written by Poorna Chandra Tejaswi. So let's start with the session. So before I proceed further, you need to know who is Poorna Chandra Tejaswi. He is none other than the Poorna Chandra Tejaswi, is also known as KP Poorna Chandra Tejaswi. So KP stands for Kuppali Puttappa Poorna Chandra Tejaswi. So is a prominent Kannada writer. He was photographer, he was a ornithologist, and he is none other than who studies about the birds. And he was also painter, publishers, novelist and environmentalist. So he made a great impression on Navya period of Kannada literature. Is what is meant by Navya period? So Navya period is nothing but the new period of Kannada literature. So this chapter basically written in Kannada literature and later translated to English. So and let's see the background of the chapter. What is the background? Why did the writer write this chapter? So the background says that this chapter throws light on the misconceptions and mystifications about the medicinal plants available in Western Ghats. And the characters like Sanna and Mara stories kept Tejaswis at bay. So it simply means that the characters like Sanna and Maras were very fictitious, and Poorna Chandra Tejaswi was in dilemma and was in a confusion by that believe that story or not. So unraveling the mystery of the unusual medicinal creeper lead authors to pen down his experience. So if you can see in this picture, how many of you so can identify that the herbs and shrubs in this picture and tell the medicinal qualities of those plants? Or let us simplify even further, how many of us know about the medicinal qualities of food we eat daily? So it could be ragi, it could be rice, it could be barley, wheat, ginger, pepper, garlic and lot more, we can say that. And how many of us know about these medicinal qualities, about these ingredient that we are consuming in our daily life? So maybe handful or maybe even more, but not everybody. So we being Indians, we need to know about the medicinal quality about food we consume, because in today's corona situations, people are going to behind medicine, who is going to invent and who is going to formulate for the coronavirus. But let me tell you one thing, according to some survey, they have strong feeling that if anybody comes with a medicine for coronavirus, it only comes from Ayurveda itself. And let us not forget that these herbs and shrubs belong to Ayurveda itself. And today we will talk about one of the such medicinal plant which the entire chapter revolves. So let's start with the characters of this chapter. So main characters are the author himself, and second one Sanna, and third one Mara, and fourth one Krishna, and fifth one Malayali Sazo. So these five are the important characters in the chapter. And the Chandru is a plant pathologist, and the English doctor, and the Masti, Bhaira, Appanna and other characters will be there. So these are the main characters in, you can see in the chapter. And the entire chapter revolves around a medicinal creeper and how Poorna Chandra Tejaswi comes across about the medicinal creeper, we can say that. Vidyarthigale, ಇವರು ಕನ್ನಡಕ್ಕೆ ಪ್ರಥಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕುವೆಂಪುರವರ ಪುತ್ರ ಕೆಪಿ ಪೂರ್ಣ ಚಂದ್ರ ತೇಜಸ್ವಿ ಅವರು ಅಂತ ಹೇಳ್ತೀವಿ. ಸೊ ಅವರು ಬರೆದಿರ್ತಕ್ಕಂಥ ಅರೌಂಡ್ ಅ ಮೆಡಿಸಿನಲ್ ಕ್ರೀಪರ್ ಅವರ ಆತ್ಮಕಥೆಯಿಂದ ಆಯ್ದ ಭಾಗವಾಗಿದೆ ಅಂತ. ಸೊ ಇದರಲ್ಲಿ ಭಾರತೀಯ ಪರಂಪರೆ, ಗಿಡಮೂಲಿಕೆಗಳ ಔಷಧಿ ಗುಣ, ಹಳ್ಳಿಯ ನಾಟಿ ವೈದ್ಯರಲ್ಲುವಂತಹ ಮೂಢನಂಬಿಕೆ, ನಮ್ಮಲ್ಲಿನ ವನಸ್ಪತಿಗಳ ಬಗ್ಗೆ ಇರುವ ಅಲ್ಪ ಜ್ಞಾನವನ್ನ, ಸೊ ಹಾಗೂ ಲೇಖಕರಿಗಿರುವ ಪರಿಸರ ಕಾಳಜಿಯನ್ನ ಕತೆ ರೂಪದಲ್ಲಿ ವಿವರಿಸಿದ್ದಾರೆ ಅಂತ. ಸೊ ಇಲ್ಲಿ
ಮಾರ ಇಲ್ಲಿಯ ಕಥೆಗಳ ನಿರೂಪಕ. ಸೊ ಮಾರನ ಕಥೆಗಳು ಲೇಖಕರಿಗೆ ಸೂಜಿಗವನ್ನುಂಟು ಮಾಡುತ್ತದೆ. ಆದರೂ ಆ ಕಥೆಗಳಲ್ಲಿ ಮಾರ್ಮುಖ್ಯತೆಯನ್ನ ಲೇಖಕರು ಹಂಚಿಕೊಳ್ತಾ ಇರ್ತಾರೆ ಅಂತ. ಸೊ ಲೆಟ್ ಸ್ಟಾರ್ಟ್ ದ ಲೆಸನ್ ಲೈನ್ ಬೈ ಲೈನ್. ದಿಸ್ ಈಸ್ ದ ಸ್ಟೋರಿ ಆಫ್ ಆನ್ ಅನ್ಯೂಸುವಲ್ ಮೆಡಿಸಿನ್ ಕ್ರೀಪರ್. ದೇರ್ ವರ್ ಸೋ ಮೆನಿ ಸ್ಟೋರೀಸ್ ಅಬೌಟ್ ದಿಸ್ ಕ್ರೀಪರ್, ಸಮ್ ಟ್ರೂ, ಸಮ್ ಇಮ್ಯಾಜಿನರಿ, ಅಂಡ್ ಸಮ್ ಟೋಟಲಿ ಫಾಲ್ಸ್. Go to beyond these stories and learn some facts about this plant. Took me almost 20 years. ಇಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಒಂದು ಗಿಡಮೂಲಿಕೆಯ ಬಳ್ಳಿಯ ಬಗ್ಗೆ ಆಳವಾಗಿ ತಿಳಿದುಕೊಳ್ಳಲು 20 ವರ್ಷಗಳು ಬೇಕಾದುವಂತೆ, ಸೊ ಅದರ ಅನುಭವಗಳನ್ನ ತುಂಬಾ ಸ್ವಾರಸ್ಯವಾಗಿ ಇಲ್ಲಿ ಮಂಡಿಸಿದ್ದಾರೆ ಅಂತ. ಸೊ ಅವು ಕೆಲವೊಂದು ಹೆಂಗಿದ್ವು ಅಂತ ಹೇಳಿದ್ರೆ, ಸೊ ಕೆಲವು ಸ್ಟೋರಿಗಳು ಬಹಳ ಒಂದು ರೀತಿಲಿ ಕಲ್ಪನೆಗೆ ಮೀರುವಂಥದ್ದು ಅಥವಾ ಕೆಲವೊಂದು ಸುಳ್ಳು ಕತೆಗಳಾಗಿದ್ವು ಅನ್ನುವಂಥದ್ದನ್ನು ಅವರು ಇಲ್ಲಿ ಹೇಳ್ತಾ ಹೋಗ್ತಾರೆ ಅಂತ. ಸೊ ಅ ಕಾಫಿ ಸೀಡ್ ಬೆಡ್ ಹ್ಯಾಸ್ ಟು ಬಿ ಪ್ರೊಟೆಕ್ಟೆಡ್ ಫ್ರಮ್ ದ ಸನ್ ಬೈ ಪುಟಿಂಗ್ ಅಪ್ ಅ ಶೇಡ್ ಓವರ್ ಇಟ್. ಒನ್ಸ್ ವಿ ವರ್ ಎರೆಕ್ಟಿಂಗ್ ಅ ಬಂಬು ಫ್ರೇಮ್ ಫಾರ್ ದ ಸಚ್ ಅ ಶೇಡ್ ಅಂಡ್ ವಿ ನೀಡೆಡ್ ಸಮಥಿಂಗ್ ವಿತ್ ವಿಚ್ ವಿ ಕುಡ್ ಟೈ ದ ಕೇನ್ ಪೀಸಸ್ ಪ್ಲೇಸ್ಡ್ ಅಕ್ರಾಸ್ ದ ಫ್ರೇಮ್. ಸೊ ವಿ ಸೆಂಟ್ ಸಣ್ಣ ಟು ಗೆಟ್ ಸಮ್ ಕ್ರೀಪರ್ಸ್ ಫ್ರಮ್ ದ ಫಾರೆಸ್ಟ್ ಅಂಡ್ ಹಿ ಬ್ರಾಟ್ ಅ ಹೋಲ್ ಬಂಡಲ್. Mara opened the bundle and while sifting, he suddenly looked at one of the creepers and scolded Sanna. Hey, why did you pluck this, you fool? Guys, as soon as the chapter begins, Tejasvini pens down his experience saying that the almost 20 years before I heard about this medicinal creeper. And after 20 years, he again hears about the medicinal creeper when goes to the forest and comes with a bundle of creeper. So, and why did Sanna go to the forest? Because Poornachandra Tejasvi and his laborers, they were erecting a bamboo frame for the coffee seeds bed. And if you know that in Chikmagalore, they grow coffee, and in order to grow the coffee seed, they will make a bed on the floor. And in order to save the coffee seed bed means, so they have to erect a bamboo frame so that the sunlight will not directly fall on the coffee seed bed. On in order to the protecting it from the sunlight, they were erecting a bamboo frame. And in order to tie a bamboo frame, they wanted a creeper. In order to tie a bamboo frame, they didn't have of maybe the thread or twine to bind the bamboo frame, so that they sent a Sanna to the forest to get some creepers from the forest. And so Sanna carries a bundle of creeper and puts down. So by seeing that, the Mara is going to scolding to the Sanna. So vidyarthigale illi nirupakara ondu totadalli coffee malakigalanna athwa sasigalanna ನೆರಳು ಮಾಡಲು ಚಪ್ಪರ ನಿರ್ಮಿಸಬೇಕಾದ ಸಂದರ್ಭ. ಸೊ ಬಿದಿರುಗಳು ಮತ್ತೆ ಬಳ್ಳಿಯನ್ನು ತರಲು ಮಾರ ಏನ್ ಮಾಡಿರ್ತಾನೆ, ಸಣ್ಣಪ್ಪನನ್ನ ಅರಣ್ಯಕ್ಕೆ ಕಳಿಸ್ತಾ ಇರ್ತಾನೆ. ಸೊ ಆತ ಸೊ ಸ್ವಲ್ಪ ತರದ ಬದಲಾಗಿ ಏನ್ ಮಾಡಿರ್ತಾನೆ, ಬಂಡಲ್ಗಟ್ಟಲೆ 9 ಹೊರೆಯನ್ನ ಬಳ್ಳಿ ತರ್ತಾರೆ. ಸೊ ಅದರಲ್ಲಿ ಒಂದು ಬಳ್ಳಿ ನೋಡಿ ಮಾರ ಸಣ್ಣಪ್ಪನನ್ನ ಬೈತಾ ಹೋಗ್ತಾನೆ, ಏವ್ ಮೂರ್ಖ, ಸೊ ಇದನ್ನೇ ತರ್ಲಿಕ್ಕೆ ಹೋಗಿದ್ದೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಹೋಗ್ತಾನೆ. When I inquired, he said that it was a medicinal creeper. And Sanna said that there was a plenty of it in the forest. The Mara eagerly said, come show me where it is, and took Sanna into the forest. So, yavaga ata Mara bayik chalo martano, start madirtano, anta sandru olaga yenagutta. So, Sanna heltane, itaradella sakashtu aa kaadala aiti eno anta maatagalanna heltane. So, adanna kelkondirthakanta Mara ಬಹಳ ಒಂದು ರೀತಿಲಿ ಕುತೂಹಲಕಾರಿಯಿಂದ ಕೇಳ್ತಾನೆ, ಬಾಬಾ ನನ್ನ ತೋರಿಸ್ಬಿಡೋದು ಎಲ್ಲ ಐತಿ ಅಂತ ಕೇಳ್ತಾ ಇರ್ತಾನೆ. ಸೊ ಅವತ್ತ ಏನ್ ಮಾಡಿರ್ತಾನೆ, ಸಣ್ಣ ಮಾರ ಇಬ್ರು ಅಲ್ಲಿ ಹೋಗ್ಲಿಕ್ಕೆ ತಯಾರಾಗಿರ್ತಾರೆ. ಔಟ್ ಆಫ್ ಶೀರ್ ಕ್ಯೂರಿಯಾಸಿಟಿ ಐ ಆಲ್ಸೋ ವೆಂಟ್ ವಿತ್ ದಮ್. ಸೊ ಅದನ್ನ ಕೇಳಿದಂತಹ ರೈಟರ್ ಅವರು ಬಹಳ ಸಂಪೂರ್ಣವಾಗಿ ಕುತೂಹಲಕಾರಿ ಇವರು ಆಗಿರ್ತಾರೆ, ಇವರು ಕೂಡ ಅವ್ರ ಜೊತೆ ಹೋಗ್ತಾ ಇರ್ತಾರೆ ಅಂತ. ದಟ್ ಈಸ್ ಹೌ ಐ ಗಾಟ್ ಟು ನೋ ಅಬೌಟ್ ದಿಸ್ ಮೆಡಿಸಿನ್ ಕ್ರೀಪರ್. ವೆನ್ ಸಣ್ಣಪ್ಪ ಶೋಡ್ ದ ಪ್ಲಾಂಟ್, Mara became very active and he caught hold of one of the tendrils and tied it to nearby tree. So yavaga Mara adana nodtano, so nodida takshane adana tagandu, so hatravagirthakanta ondu marakke suttalu en madirtane kadta irthane anta. I was surprised at that and asked, Mara,
why did you tie that creeper to the tree? The thief, he said, now it will be laying here. So, ಲೇಖಕರು ಕೇಳ್ತಾರೆ, ಸೊ ಮಾರ ಇದನ್ನ ಯಾಕೆ ಮರಕ್ಕೆ ಕಟ್ ಹಾಕ್ದಿ ಅಂತ ಕೇಳ್ತಾ ಇರ್ತಾರೆ. ಸೊ ಅದನ್ನ ಉತ್ತರಿಸ್ತಾನೆ ಮಾರ, ಈಗ ಅದು ಒಂದೇ ಸ್ಥಿತಿಯಲ್ಲಿ ಬಿದ್ದಿರ್ತದೆ ಏನು ಅಂತದನ್ನ ಹೇಳ್ತಾನೆ. ವೈ ವೇರ್ ಡು ಯು ಥಿಂಕ್ ಟು ಐ ಆಸ್ಟ್, ಸೊ ಯಾಕೆ ಆತರ ವಿಚಾರ ಮಾಡ್ತಾ ಇದೆ, ಎಲ್ಲಿಗಾದ್ರೂ ಓಡೋಗ್ತದೇನು ಅಂತ ಕೇಳ್ತಾನೆ. ಸೊ ಓ ಯು ಡೋಂಟ್ ನೋ ಅಬೌಟ್ ದಿಸ್ ಕ್ರೀಪರ್, ಇಟ್ ಹ್ಯಾಸ್ ಬೀನ್ ಕರ್ಸ್ಡ್ ಬೈ ಅ ಶೇಸ್. ದ ಕರ್ಸ್ ಇಸ್ ದಟ್ ವೆನ್ ಸಮ್ ಒನ್ ನೀಡ್ಸ್ ದಿಸ್ ಪ್ಲಾಂಟ್ ದೇ ಶಾಲ್ ನಾಟ್ ಫೈಂಡ್ ಇಟ್. ಸೊ ವೆನ್ ಯು ವಾಂಟ್ ಇಟ್ ಅಂಡ್ ಸರ್ಚ್ ಫಾರ್ ಇಟ್, ಯು ವಾಂಟ್ ಬಿ ಏಬಲ್ ಟು ಫೈಂಡ್ ಇಟ್ ಫಾರ್ ದ ಡಿಯರ್ ಲೈಫ್. ದಟ್ ಈಸ್ ವೈ ವೆನ್ ಯು ಫೈಂಡ್ ಇಟ್ ಯು ಮಸ್ಟ್ ಇಮಿಡಿಯೇಟ್ಲಿ ಟೈ ಇಟ್ ಟು ಅ ನಿಯರ್ ಬೈ ಪ್ಲಾಂಟ್ ಸೊ ದಟ್ ಇಟ್ ವಿಲ್ ಬಿ ಲೇಯಿಂಗ್ ದೇರ್. ಸೊ ಎಕ್ಸ್ಪ್ಲೇನ್ ಮಾರ. ಸೊ ವಿದ್ಯಾರ್ಥಿಗಳೇ, ಸೊ ರೈಟರ್ ಅವರು ಕೇಳ್ತಾರೆ ಯಾಕೆ ಆ ಥರದ್ದೆಲ್ಲ ಕಟ್ತಾ ಇದ್ರಿ, ಎಲ್ಲಿಗಾದ್ರೂ ಓಡೋಗ್ತದೇನು ಅಂತೇಳಿ ಕೇಳಿದಾಗ ಅವನು ಹೇಳ್ತಾನೆ, ಹಾ ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲೇನು ಅಂತ ಕೇಳ್ತಾನೆ. ಇದು ಏಕ್ ಇದು ಹೆಂಗ ಅಂತ ಹೇಳಿದ್ರೆ, ಸೊ ಸೊ ಇಟ್ ಹ್ಯಾಸ್ ಬಿನ್ ಕರ್ಸ್ಡ್ ಬೈ ಎಸ್ಸೇಸ್. ಸೊ ಇದು ಒಬ್ಬರ ಒಂದು ಸಾಧು ಋಷಿಮುನಿಯವರಿಂದ ಶಾಪಗ್ರಸ್ತವಾಗಿರ್ತಕ್ಕಂಥ ಬಳ್ಳಿ ಅಂತಾನೆ. ದ ಕರ್ಸ್ ಇಸ್ ದಟ್ ವೆನ್ ಸಮ್ ಒನ್ ನೀಡ್ಸ್ ದಿಸ್ ಪ್ಲಾಂಟ್ ದೇ ಶಾಲ್ ನಾಟ್ ಬಿ ಫೈಂಡ್ ಇಟ್. ಸೊ ಯಾವಾಗಾದರೂ ಸೊ ಅಗತ್ಯ ಬಿದ್ದಿರ್ತಕ್ಕಂಥ ವ್ಯಕ್ತಿ ತನಗೆ ಬೇಕಾಗಿತ್ತು ಅಂತ ಹೇಳಿದ್ರೆ ಆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಇದು ಯಾರಿಗೂ ಸಿಗುವುದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಸೊ ವೆನ್ ಯು ವಾಂಟ್ ಇಟ್ ಅಂಡ್ ಸರ್ಚ್ ಫಾರ್ ಇಟ್ ಸೊ ಯು ವಾಂಟ್ ಏಬಲ್ ಟು ಫೈಂಡ್ ಇಟ್. ಸೊ ನಿಮಗೆ ಅಗತ್ಯ ಬಿದ್ದಾಗ ನಿಮ್ಮ ಒಂದು ಅತ್ಯಮೂಲ್ಯವಾದಂತಹ ಜೀವಕ್ಕೆ ಬೇಕಾಗಿತ್ತು ಅಂತ ಹೇಳಿದ್ರೆ ಇದು ಸಿಗೋದು ಕಷ್ಟ ಸಾಧ್ಯ ಅಂತ ಹೇಳ್ತಾನೆ. ದಟ್ ಈಸ್ ವೈ ವೆನ್ ಯು ಫೈಂಡ್ ಇಟ್ ಯು ಮಸ್ಟ್ ಇಮಿಡಿಯೇಟ್ಲಿ ಟೈ ಇಟ್ ನಿಯರ್ ಬೈ ಟ್ರೀ ಪ್ಲಾಂಟ್ ಸೊ ದಟ್ ಇಟ್ ವಿಲ್ ಬಿ ಲೈಯಿಂಗ್ ಹಿಯರ್ ಅಂಡ್ ಎಕ್ಸ್ಪ್ಲೇನ್. ಸೊ ಆ ಥರ ನಿಮಗೆ ಯಾವಾಗಾದರೂ ಕಂಡಿತ್ತು ಅಂತ ಹೇಳಿದ್ರೆ ಸಿಕ್ತು ಅಂತ ಹೇಳಿದ್ರೆ ಅದನ್ನು ತ್ವರಿತವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸಮೀಪದಲ್ಲಿರ್ತಕ್ಕಂಥ ಮರಗಳಿಗೆ ಕಟ್ ಬಿಡಬೇಕು ಅಂತ ಅವನು ವಿವರಿಸ್ತಾ ಹೋಗ್ತಾನೆ ಅಂತ. ದಿಸ್ ಕ್ರೀಪರ್ ಹ್ಯಾಸ್ ಅ ಸ್ಮಾಲ್ ಲೀವ್ಸ್ ರಿಸೆಂಬ್ಲಿಂಗ್ ಬ್ಯಾಟಲ್ ಲೀವ್ಸ್ ಅಂಡ್ ಬಿಯರ್ ಫ್ರೂಟ್ ಇನ್ ಅ ಬಂಚ್ ಲೈಕ್ ಗ್ರೇಪ್ಸ್. ಸೊ ಒಂದು ರೀತಿಲಿ ಹೆಂಗ ಅಂತ ಹೇಳಿದ್ರೆ ಆ ಬಳ್ಳಿಯು ಒಂದು ರೀತಿಲಿ ಸಣ್ಣದಾಗಿರ್ತಕ್ಕಂಥ ಎಲೆಗಳನ್ನು ಹೊಂದಿರ್ತದೆ. ಸೊ ಅಡಿಕೆ ಎಲೆಗಳನ್ನು ಹೋಲುವಂತ ಒಂದು ವ್ಯವಸ್ಥೆ ಆಕಾರದಲ್ಲಿರ್ತದೆ ಅಂತ. ಸೊ ಅಥವಾ ಆ ಬಿಯರ್ ಫ್ರೂಟ್ಸ್ ತರ ಇರ್ತದೆ, ಒಂದು ರೀತಿಲಿ ದ್ರಾಕ್ಷಿ ಹಣ್ಣಿನ ಒಂದು ಗೊಂಚಲ ತರ ಕಾಣಿಸ್ತಾ ಇರ್ತದೆ ಅಂತ ಹೇಳ್ತಾನೆ. ಇಮಿಡಿಯೇಟ್ಲಿ ಆಫ್ಟರ್ ದ ರೇನ್ ದಿಸ್ ಪ್ಲಾಂಟ್ ಕಮ್ಸ್ ಅಪ್ ಅಂಡ್ ಫ್ಲೋರ್ ಇಟ್ ವೆರಿ ಕ್ವಿಕ್ಲಿ ಅಂಡ್ ಪುಟ್ಸ್ ಫಾರ್ ದ ಫ್ಲವರ್ಸ್ ಅಂಡ್ ಫ್ರೂಟ್ಸ್ ಅಂಡ್ ಐಸ್. ಸೊ ಇದು ಹೆಂಗ ಅಂತ ಹೇಳಿದ್ರೆ ಕಡಿಮೆ ಸಮಯದಲ್ಲಿ ಬೆಳೀತಾ ಇರ್ತದೆ, ಕಡಿಮೆ ಸಮಯದಲ್ಲಿ ಬೇಗನೆ ಏನು ಹೂಗಳನ್ನು ಬಿಡ್ತದೆ, ಬೇಗನೆ ಬೆಳೆದು ಹೂಗಳನ್ನು ಬಿಟ್ಟು ಹಣ್ಣುಗಳನ್ನು ಕೊಡ್ತದೆ, ಅದೇ ಸಂದರ್ಭಕ್ಕೆ ಬೇಗನೆ ಅದನ್ನು ನಶಿಸಿ ಹೋಗ್ತದೆ ಏನು ಅಂತದನ್ನು ಹೇಳ್ತಾನೆ. ಇಟ್ ಕಮ್ಸ್ ಅಪ್ ಅಗೇನ್ ಓನ್ಲಿ ಇನ್ ದ ನೆಕ್ಸ್ಟ್ ರೇನಿ ಸೀಸನ್, ಕೇವಲ ಮಳೆಗಾಲದಲ್ಲಿ ಮಾತ್ರ ಅದನ್ನು ಹುಟ್ಕೊಳ್ತದೆ, ಹೂಗಳನ್ನು ಬಿಡ್ತದೆ, ಅದರ ಜೊತೆಗೇನೆ ಹಣ್ಣುಗಳು ಬಿಡ್ತದೆ, ನಶಿಸಿ ಹೋಗ್ತದೆ, ನಾಶವಾಗ್ತದೆ ಅನ್ನೋಂಥದ್ದನ್ನು ಅದು ಕೇವಲ ಮಳೆಗಾಲದಲ್ಲಿ ಮಾತ್ರ ಆಗ್ತದೆ ಅಂತ ಹೇಳ್ತಾನೆ. ಸೊ ದೆನ್ ಸೊ ಇನ್ ಬಿಟ್ವೀನ್ ನೋ ಒನ್ ಸೀಸ್ ದಿಸ್ ಪ್ಲಾಂಟ್ ಬಿಕಾಸ್ ಇಟ್ ಈಸ್ ನಾಟ್ ಸೀನ್ ಫಾರ್ ಮೋಸ್ಟ್ ಆಫ್ ಇಯರ್. ದೇ ಪ್ರೊಬ್ಯಾಬ್ಲಿ ಟೈ ಇಟ್ ಟು ಅ ಟ್ರೀ ನಿಯರ್ ಬೈ ಸೊ ದಟ್ ಇಟ್ ಕ್ಯಾನ್ ಬಿ ಈಸಿಲಿ ಐಡೆಂಟಿಫೈ ಆರ್ ಲೊಕೇಟೆಡ್. ಸೊ ಇದರಿಂದ ಏನಾಗುತ್ತೆ ಸೊ ಹೀಗಾದ ಒಂದು ಸಂದರ್ಭದಲ್ಲಿ ಕೆಲವೇ ಕೆಲವು ದಿನಗಳನ್ನ ಬದುಕಿರುವಂತಹ ಒಂದು ಆ ಮರವನ್ನ ಆ ಬಳ್ಳಿಯನ್ನ ಯಾರು ನೋಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದ್ದನ್ನ ಹೇಳ್ತಾನೆ. ಹಾಗಾದ್ರೂ ಕಂಡಿದ್ರೆ ಆ ತರದ ಒಂದು ವ್ಯವಸ್ಥೆ ಸಮೀಪದಲ್ಲಿರತಕ್ಕಂಥ ಮರವನ್ನ ಕಟ್ ಬಿಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾನೆ ಅಂತ. ಸೊ ಅದು ನಮಗೆ ಬೇಕಾದ ಸಂದರ್ಭದಲ್ಲಿ ನಮಗೆ ಅದನ್ನ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ. ಬಟ್ ಮಾರ ಸ್ಟೋರೀಸ್ ಆರ್ ವೆರಿ ಬಿಜರ್ ದಟ್ ಒನ್ ಡಸ್ ನಾಟ್ ನೋ ವಿಚ್ ಇಸ್ ಟ್ರೂ ಅಂಡ್ ವಿಚ್ ಇಸ್ ಫಾಲ್ಸ್. ಸೊ ಈ ತರ ಮಾರ ಒಂದು ಸ್ಟೋರಿನ ಕೇಳಿ ಒಂದು ರೀತಿಲಿ ವಿಚಿತ್ರವೆನಿಸ್ತದೆ ರೈಟರ್ ಅವರಿಗೆ. ಸೊ ಅದನ್ನ ನಂಬಬೇಕು ಬಿಡಬೇಕು, ಅದು ಸತ್ಯನೋ ಸುಳ್ಳು ಎನ್ನುವಂತ ಒಂದು ಭರದಲ್ಲಿರ್ತಾರೆ ಅಂತ. ದಿಸ್ ಇಸ್ ನಾಟ್ ಕನ್ಫೈನ್ ಓನ್ಲಿ ಟು ಪೀಪಲ್ ಲೈಕ್ ಮಾರ. ಸೊ ಒಂದು ರೀತಿಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಅಂತ ಹೇಳ್ತಾ ಹೋಗ್ತಾರೆ. ದ ಎಂಟೈರ್ ಸಿಸ್ಟಮ್ ಆಫ್ ಇಂಡಿಯನ್ ಮೆಡಿಸಿನ್ ಸಫರ್ಸ್ ಫ್ರಮ್ ದಿಸ್ ಕೈಂಡ್ ಆಫ್ ದ ಮಿಸ್ಟಿಫಿಕೇಶನ್. ಸೊ ಒಂದು ರೀತಿಲಿ ಭಾರತೀಯ ನಾಗರಿಕರು ಒಂದು ರೀತಿ ತಬ್ಬಿಬ್ಬಾಗಿ ಸೊ ಏನೇನೋ ತೋಚಿದಂತೆ ಮಾತಾಡ್ತಾ ಹೋಗ್ತಾರೆ ನಮ್ಮ ಭಾರತದ ನಾಗರಿಕರು ಅಂತ ಹೇಳ್ತಾ ಹೋಗ್ತಾರೆ. ಇನ್ ಆಲ್ ಮೆನಿ ವಂಡರಿಂಗ್ಸ್ ಇನ್ ದ ಫಾರೆಸ್ಟ್ ವಿತ್ ಮಾಸ್ತಿ ಭೈರ ಅಪ್ಪಣ್ಣ ಮಾರ ಅಂಡ್ ಅದರ್ಸ್ ಐ ಗ್ಲೀನ್ಡ್ ಮೆನಿ ಥಿಂಗ್ಸ್ ಅಮಾಂಗ್ ದೆಮ್ ವರ್ ಅ ಫ್ಯೂ ಥಿಂಗ್ಸ್ ಐ ಲರ್ನ್ಡ್ ಅಬೌಟ್ ಸಮ್ ಆಫ್ ದೀಸ್ ಪ್ಲಾಂಟ್ಸ್ ಅಂಡ್ ಹರ್ಬ್ಸ್. ಸೊ ಮಾರ ಈ ಔಷಧಿ ಬಳ್ಳಿಯ ಕುರಿತು ಕಥೆಯನ್ನ ಹೇಳ್ತಾ ಹೋಗ್ತಾನೆ. ಸೊ ತೇಜಸ್ವಿ ಅವರು ಜೊತೆಯಲ್ಲಿ ಮಾರ ಮಾಸ್ತಿ ಭೈರ ಅಪ್ಪಣ್ಣ ಸಣ್ಣಪ್ಪ ಇತರದೆಲ್ಲರೂ ಏನು ನಿರೂಪಕರೊಡನೆ ಕಾಡನ್ನು ಸುತ್ತಿ ಅನೇಕ ವಿಷಯಗಳನ್ನು ತಿಳಿದುಕೊಳ್ತಾ ಹೋಗ್ತಾರೆ ಅಂತ. ಫಾರೆಸ್ಟ್ ಆರ್ ಡಿಸಪಿಯರಿಂಗ್
and the people who know about these things are also leaving us one by one. So ittichina dinagalalli enagtade ant helidre, so kaadu nashisi hogta ide anta helta hogtare. So bharatiya kaadu nashisuttide, idrinda aneka gidamoolikegalu hela hesarilladanta aagta ide, adara aushadhiya upayogakke tere bilta ide anta helta hogtare. And one must realize that if one disappears, the others becomes useless. So ಒಂದೊಂದು ನಶಿ ಹೋಗ್ತಾ ಇದಾವೆ, ಸೊ ಇನ್ನೊಂದು ಕೆಲವೊಂದು ಅದು ಉಪಯೋಗಕ್ಕೆ ಬರ್ತಾ ಇಲ್ಲ ಅನ್ನೋಂಥದ್ದು ಮಾತುಗಳನ್ನ ಹೇಳ್ತಾರೆ. ಐ ಆಮ್ ವೆರಿ ಕೀನ್ ಟು ಶೇರ್ ದಿಸ್ ಇನ್ಫಾರ್ಮೇಶನ್ ಐ ಹ್ಯಾವ್ ವಿತ್ ಸಮ್ಒನ್. ಸೊ ಸಮ್ಒನ್ ಶುಡ್ ಬಿ ಅವೇರ್ ಆಫ್ ದೀಸ್ ಥಿಂಗ್ಸ್. ಬಟ್ ವೆನ್ ಎವರ್ ಐ ಟ್ರೈ ಟು ಡಿಸ್ಕಸ್ ದ ಯೂನಿಕ್ ಪ್ರಾಪರ್ಟೀಸ್ ಆಫ್ ದೀಸ್ ಪ್ಲಾಂಟ್ಸ್ ಆ್ಯಂಡ್ ಹರ್ಬ್ಸ್ ವಿತ್ ಮೈ ಡಾಕ್ಟರ್ ಫ್ರೆಂಡ್, ದೇ ಬಿಕಮ್ ಅನಾಯ್ಡ್ ಆ್ಯಂಡ್ ಕಾಲ್ ಮೀ ಆ್ಯಂಡ್ ಇಗ್ನೋರಮಸ್ ಆ್ಯಂಡ್ ಇವನ್ ಸ್ಕ್ವಾಬಲ್ ವಿತ್ ಮೀ. ಜೊತೆಗೆ ಈ ಗಿಡಮೂಲಿಕೆಗಳ ಔಷಧಿಯ ಗುಣಗಳನ್ನ ನಾಟಿ ವೈದ್ಯರಿಂದ ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಒಂದು ಜ್ಞಾನ ಶಾಖೆ ತುಂಬಲಾರದ ನಷ್ಟವಾಗ್ತಾ ಇದೆ ಅನ್ನುವಂಥದ್ದನ್ನ ಇಲ್ಲಿ ನಿರೂಪಕರು ಕಳವಳವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ ಅಂತ. ಇಂದು ನಗರಗಳಲ್ಲಿ ಜನ ವೈದ್ಯರ ಬಳಿ ಹೋಗ ಹಾಗಿಲ್ಲ, ಅವರು ಕೇಳುವ ಶುಲ್ಕ ಕೊಡಲು ಅನೇಕರಿಗೆ ಸಾಧ್ಯವಾಗದೆ ರೋಗವನ್ನು ಅನುಭವಿಸಬೇಕಾದ ಅನಿವಾರ್ಯತೆ ಒದಗಿ ಬಂದಿದೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ನಾಟಿ ವೈದ್ಯರಿಗೆ ಬೇಡಿಕೆ ಹೆಚ್ಚಾಗಿದೆ ಎನ್ಬಹುದು. ಆದ್ರೆ ನಿರೂಪಕರು ಗಿಡಮೂಲಿಕೆಗಳ ಔಷಧಿಯ ಗುಣಗಳ ಬಗ್ಗೆ ವಿಜ್ಞಾನಿಗಳೊಡನೆ ಅಥವಾ ಗೆಳೆಯರೊಡನೆ ಪ್ರಸ್ತಾಪ ಮಾಡಿದಾಗ್ಲೆಲ್ಲ ಅವರು ಕೋಪಗೊಂಡು, ಸೊ ಅವ್ರೇನ್ ಮಾಡ್ತಾ ಇದ್ರು, ಇವರನ್ನ ನಿರೂಪಕರನ್ನ ಅಜ್ಞಾನಿ ಅಂತ ಹೇಳಿ ಅವರನ್ನ ಹೀಯಾಳಿಸಿ ಮಾತಾಡ್ತಾ ಇದ್ರು ಅಂತ. ಸೊ ನಾಟಿ ವೈದ್ಯರ ಪದ್ಧತಿಯ ಬಗ್ಗೆ ವಿಜ್ಞಾನಿ ವೈದ್ಯರಿಗೆ ಸಂಪೂರ್ಣ ತಿರಸ್ಕಾರವಿತ್ತು ಅಂತ. ಈ ವೈದ್ಯರು ನಾಟಿ ವೈದ್ಯರು ಹೇಳುವ ಗಿಡಮೂಲಿಕೆಗಳ ಕತೆ, ಧಾರ್ಮಿಕತೆ ಹಾಗೂ ಕುರುಡು ನಂಬಿಕೆಗಳನ್ನ ಸಾರಾಸಗಟವಾಗಿ ತಿರಸ್ಕರಿಸ್ತಾ ಇದ್ರು ಅಂತ, ಅಲ್ಲದೆ ಹೀಯಾಳಿಸ್ತಾ ಇದ್ರು ಅಂತ. ನಾಟಿ ವೈದ್ಯರು ತಮಗೆ ಗೊತ್ತಿರುವುದನ್ನು ತಮ್ಮ ಶಿಷ್ಯರಿಗಾಗ್ಲಿ ಮಕ್ಕಳಿಗಾಗಲಿ ಹೇಳದೆ ಸಾಯುವುದರಿಂದ ಈ ತಿಳುವಳಿಕೆಯ ಮುಂದಿನ ತಲೆಮಾರಿನವರಿಗೆ ದಕ್ಕುವ ಅವಕಾಶವಿಲ್ಲ. ಸೊ ಪ್ರತಿಯೊಬ್ಬ ನಾಟಿ ವೈದ್ಯನು ಸ್ವಪ್ರಯತ್ನ ಶ್ರಮಗಳಿಂದ ನಾಟಿ ವೈದ್ಯಕೀಯವನ್ನ ಕಲಿಯಬೇಕಾದ ದುಸ್ಥಿತಿ ಇರುವುದರಿಂದ ಈ ಜ್ಞಾನ ಶಾಖೆ ಆಳ ಅಗಲಗಳಲ್ಲಿ ಬೆಳೆಯಲಾಗಲಿಲ್ಲ ಎನ್ನುವಂತ ಮಾತುಗಳನ್ನ ಹೇಳ್ತಾನೆ. ಸೊ ಅನೇಕ ಮಾರಣಾಂತಿಕ ರೋಗಗಳಿಗೆ ನಾಟಿ ವೈದ್ಯಕೀಯದಲ್ಲಿ ಹಿಂದೆ ಔಷಧಿ ಇದ್ದುದು ಇಂದು ಇಲ್ಲವಾಗಿದೆ ಅಂತ. ಸೊ ಮಾರ ಗಿಡಮೂಲಿಕೆಗಳಿಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳನ್ನ ನಿರೂಪಕರಿಗೆ ಹೇಳುತ್ತಾ ಈ ಕತೆ ತುಂಬಾ ಕುತೂಹಲಕಾರಿ ಮತ್ತು ಆಶ್ಚರ್ಯವನ್ನುಂಟು ಮಾಡುತ್ತದೆ ಅಂತ. ಸೊ ದಾಟ್ ಡೇ ದೋ ಮಾರ ಟೈಯಿಂಗ್ ಅಪ್ ದ ಪ್ಲಾಂಟ್ ಪ್ರೈಸ್ಡ್ ಇಟ್ ಟು ದ ಸ್ಕೀಂಗ್ ಸೇಯಿಂಗ್ ದಟ್ ಎವ್ರಿ ಇಂಚ್ ಆಫ್ ಇಟ್ ವಾಸ್ ಅ ಮೆಡಿಸಿನಲ್. ಇಟ್ ಡಿಡ್ ನಾಟ್ ಟೆಲ್ ಮೀ ವಾಟ್ ಎಕ್ಸಾಕ್ಟ್ಲಿ ಇಟ್ ಕ್ಯೂರ್ಡ್. Whether he did not want to tell me or simply did not know, I can't say. I didn't force him. Mara spun such existing yarns that instead of tying it to the tree, and even if he had tied the creeper around his own neck, people were not likely to take him seriously. But his story were marvelous even when they were not true. ರೈಟರ್ ಅವರು ಹೇಳ್ತಾರೆ, ಒಂದೊಂದ್ಸಲಿ ಮಾರನ ಕಥೆಗಳು ಬಹಳ ಒಂದರ ಅದ್ಭುತವಾಗಿ ಅನಿಸ್ತಾ ಇರ್ತವೆ. ಸೊ ಅವರ ವಿಚಾರಗಳು ಒಂದ್ ರೀತಿಯಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸುವಂತದ್ದು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ. ಸೊ ಆದ್ರೆ ಕೆಲವೊಬ್ರು ಅವನ ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ತಾ ಇರ್ಲಿಲ್ಲ, ಆದ್ರೆ ಅವು ಕೇಳಲಿಕ್ಕೆ ಅವನ ಕಥೆಗಳು ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದ್ವು. ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ ಅಂತ. ಒನ್ ಡೇ ಇಟ್ ಸೀಮ್ಸ್ ಮಾರಟ್ ಹ್ಯಾಡ್ ಗಾನ್ ಟು ದ ಫಾರೆಸ್ಟ್ ಟು ಬ್ರಿಂಗ್ ಬಂಬೋ ಶೂಟ್ಸ್ ಹೋಮ್. ಸೊ ಒಂದ್ ದಿವಸ ಏನಾಗುತ್ತಾ, ಮಾರ ಬಂಬು ಶೂಟ್ಸ್ ಅನ್ನ ತರಲಿಕ್ಕೆ ಕಾಡಿಗೆ ಹೋಗ್ತಾ ಇರ್ತಾನೆ ಅಂತ. ಸೊ ಒಂದ್ ದಿವಸ ಮಾರ ಏನ್ ಮಾಡಿರ್ತಾನೆ, ಮನೆಗೆ ಏನು ಬಿದಿರುಗಳನ್ನ ತರಲಿಕ್ಕೆ ಕಾಡಿಗೆ ಹೋಗ್ತಾ ಇರ್ತಾನೆ ಅಂತ. ಸೊ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಸ್ಟೋರಿ ಈಸ್ ವೆರಿ ಇಂಟ್ರೆಸ್ಟಿಂಗ್ ಅಂಡ್ ಕ್ಯೂರಿಯಸ್ ಒನ್. ಸೊ ವಿ ವಿಲ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಫಾರ್ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಸಬ್ಸ್ಕ್ರೈಬ್, ಲೈಕ್ ಅಂಡ್ ಕಮೆಂಟ್. ಥ್ಯಾಂಕ್ ಯು ಎವ್ರಿ ಒನ್.